ವೀಕ್ಷಕರೇ, ಇಷ್ಟು ಸಂಚಿಕೆಗಳಲ್ಲಿ ನಾವು ನರಸಿಂಹರಾಜು ಅವರ ಜೀವನದ ಮುಖ್ಯ ಘಟನೆಗಳನ್ನು ತಿಳ್ಕೊಂಡ್ವಿ. ಈಗ ಮೇಡಮ್ ಕೂಡ ತುಂಬ ಉತ್ತಮವಾದ ಕಲಾವಿದೇನೆ, ಥ್ಯಾಂಕ್ ಯು, ಅವರ ಜೀವನದ ಕೆಲವು ಮುಖ್ಯ ಘಟನೆಗಳನ್ನು ತಗೋಣ. ನೀವು ಹೆಂಗೆ ಈ ಬಣ್ಣದ ಬದುಕಿಗೆ ಬಂದ್ರಿ ಮೇಡಮ್? ಅಯ್ಯೋ, ತುಂಬ ಆಕಸ್ಮಿಕ ಸರ್ ಅದು. ನಾನು ತುಂಬ ಶೈ ಬೈ ನೇಚರ್ ಆ್ಯಕ್ಚುಲಿ. ಈಗಲೇ ನಾನು ಇಷ್ಟೊಂದು ಮಾತಾಡೋದು, ನಾನು ಸ್ಕೂಲಲ್ಲಿದ್ದಾಗ ನನ್ನ ಫ್ರೆಂಡ್ ಸರ್ಕಲ್ನಲ್ಲಿ ನಾನು ತುಂಬ ಪಾಪ್ಯುಲರು, ಬಟ್ ಇದು ಸ್ವಲ್ಪ ಸ್ಟೇಜ್ ಮೇಲೆಲ್ಲ ಶೈ. ಡ್ಯಾನ್ಸ್ ಮಾಡ್ತಿದ್ದೆ, ಗ್ರೂಪ್ ಸಾಂಗಲ್ಲಿ ಹಾಡ್ತಿದ್ದೆ, ಏ ಒನ್ ಆ್ಯಕ್ಟ್ಗಳು ಎಲ್ಲ ಮಾಡ್ತಿದ್ದೆ, ಬಟ್ ಬೇಸಿಕಲಿ ಶೈ. ಅದು ಹೆಂಗೆ ಅಂತ ಗೊತ್ತಿಲ್ಲ. ಅದೇ ನೀನು ಕ್ಯಾಮ್ರಾ ಬಂದ ನೀನು ಬಂದು ಆ್ಯಕ್ಟ್ ಮಾಡೋಂದ್ರೆ ತುಂಬ ಹಿಂಜರಿಕೆ ನನಗೆ. ವೆರಿ ಕ್ಯಾಮ್ರಾ ಶೈ ನಾನು ಆ್ಯಕ್ಚುಲಿ. ಆಮೇಲೆ ನನಗೆ ತುಂಬ ಬೇಕಾದವರಿದ್ದರೆ ಎಷ್ಟು ಬೇಕಾದ್ರೂ ಓಪನ್ ಅಪ್ ಆಗ್ತಿದ್ದೆ. ಒಬ್ಬರು ಹೊಸಬ್ರು ಬಂತು ಅಂದ ತಕ್ಷಣ ನಾನು ಅಷ್ಟು ಮಾತಾಡ್ತೀನಿ ಅನ್ನೋದು ಕೂಡ ಯಾರಿಗೂ ನೆನಪಿರಲ್ಲ, ಅಷ್ಟು ಇಂಟ್ರೋವರ್ಟ್ ಆ ಥರದ್ದು ಒಂದು ಕ್ಯಾರೆಕ್ಟರ್ ನಾನು. ನಾನು ಕನಸು ಮನಸ್ಸಲ್ಲೂ ನಾನು ಒಬ್ಬ ಕಲಾವಿದೆ ಆಗ್ತೀನಿ ಅಂತ ನಾನು ಎಣಿಸಿದವಳೆ ಅಲ್ಲ. ಇದು 86ನ ಮಾತು. ನಾನು ಸ್ಕೂಲ್ ಮುಗಿಸಿ ಕಾಲೇಜು ಸೆಕೆಂಡ್ ಇಯರ್ ಪಿ ಯು ಸಿ, ಫಸ್ಟ್ ಇಯರ್ ಡಿಗ್ರಿ, ಸೆಕೆಂಡ್ ಇಯರ್ ಪಿ ಯು ಸಿ, ಜಸ್ಟ್ 17 ಇಯರ್ಸ್. ನನಗೆ ಕೆಲವು ತುಂಬ ಸರ್ತಿ ಇದನ್ನು ಹೇಳ್ಕೊಂಡಿದ್ದೀನಿ ಆ್ಯಕ್ಚುಲಿ. ನಾನು ನಮ್ಮ ತಂದೆ ಅಷ್ಟೊತ್ತಿಗೆ ಹೋಗಿ ಆಗಲೇ 86 ಅಂದರೆ 7 ವರ್ಷ ಆಗಿತ್ತು ಸರ್, 7 ಇಯರ್ಸ್. ಅದಕ್ಕಿಂತ ಜನದ ಮೆಮೊರಿನಲ್ಲಿ ಅದು ಫ್ರೆಶ್ ಆಗಿತ್ತು. ಅದು ನರಸಿಂಹರಾಜ್ ಅವರು ಹೋಗಿದ್ದು ಮತ್ತು ಅವ್ರ ನೆನಪು, ಅವ್ರ ಫ್ಯಾಮಿಲಿನಲ್ಲಿ ಯಾರು ಆ್ಯಕ್ಟ್ ಮಾಡದೇ ಇರೋದು, ಗಂಡ್ಮಕ್ಳಿಲ್ವಾ ನಿಮ್ಮ ಮನೇಲಿ ಈ ಒಂದು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಈ ವೃತ್ತಿಯನ್ನು ಅಂತೆಲ್ಲ ತುಂಬ ಜನ ನನ್ನನ್ನು ಕೇಳೋರು. ನಾನು ಓದಿದ್ದು ಮೌಂಟ್ ಕಾರ್ಮಲ್ ಕಾಲೇಜು, ಸ್ವಲ್ಪ ನಮಗೆ ಓಪನ್ ಅಪ್ ಆಗೋಕ್ಕೆ ಜಾಸ್ತಿ ಅವಕಾಶಗಳಿತ್ತು. ತುಂಬ ಜನ ಗೆಸ್ಟ್ಗಳೆಲ್ಲ ನಮ್ಮ ಕಾಲೇಜಿಗೆ ಬರೋರು. ಸೊ ಹಿಂಗಿರುವಾಗ ನನಗೂ ತುಂಬ ಜನ ಯಾರ್ದಾನ ನನ್ನ ಫ್ರೆಂಡ್ಸ್ ಮನೆಗೆಲ್ಲ ಹೋಗೋವಾಗ ಅವ್ರ ಅಪ್ಪ ಅಮ್ಮ ಅವ್ರ ಮನೇಲಿ ಕಸಿನ್ಸು ಇವರು, ಏನಮ್ಮ ನರಸಿಂಹರಾಜ ಮಗಳಂತೆ ನೀನು, ಹೌದಾ, ಅಯ್ಯೋ ನಿಮ್ಮ ಅಪ್ಪನ ನೋಡಿರಲಿಲ್ಲ, ನಿಮ್ಮನ್ನಾದರೂ ನೋಡಿದ್ವಲ್ಲ, ಎಷ್ಟು ಖುಷಿ ಆಗುತ್ತೆ, ಎಲ್ಲ ಸರಿ, ನಿಮ್ಮ ಮನೇಲಿ ಯಾಕೆ ಯಾರೂ ಆ್ಯಕ್ಟ್ ಮಾಡ್ತಾ ಇಲ್ಲ, ಅಷ್ಟೊತ್ತಿಗಾಗಲೇ ಬೇರೆ ಆರ್ಟಿಸ್ಟ್ಗಳ ಮಕ್ಕಳೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ರು, ಸರಿ ಸರಿ ಸರಿ, ನಿಮ್ಮ ಮನೇಲಿ ಯಾಕೆ ಯಾರು ಆ್ಯಕ್ಟ್ ಮಾಡ್ತಿಲ್ಲ, ನಿಮ್ಮ ಮನೇಲಿ ಯಾರು ಅಣ್ಣಂದಿರಿಲ್ವಾ ಅಂತ ಕೇಳೋಕ್ಕೆ ಶುರು ಮಾಡಿದ್ರು. ಸರಿ, ಇಲ್ಲ ಇಲ್ಲ, ಅದೊಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ತಲೆಯಲ್ಲಿ ಕೆಲಸ, ಒಂಚೂರು ಕೆಲಸ ಬಿಡ್ತದೆ ನನಗೆ. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಳಿದ್ಲು ಸುಮನ್ ಅಂತ, ಅವಳು ಹೇಳಿದೆ, ವಾಟ್ ಯಾ, ನೀನು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ ಇದು ಸ್ಟೇಜ್ ಮೇಲೆ, ಚೆನ್ನಾಗಿ ಹಾಡ್ತೀಯಾ, ಆಮೇಲೆ ನಿನಗೆ ಇವಾಗ ಸ್ಟೇಜ್ ಫಿಯರು ಇಲ್ಲ ಅಂತ. ಇಲ್ಲಪ್ಪ, ನಾ ಐ ಆಮ್ ನಾಟ್ ಮೇಡ್ ಫಾರ್ ದಟ್, ನಿಜವಾಗ್ಲೂ ನನಗೆ ಅವೆಲ್ಲ ಆಗೋದಿಲ್ಲ, ನನಗೆ ಲಾಯರ್ ಆಗಬೇಕು ಅಂತ ಆಸೆ ಇತ್ತು ಆ್ಯಕ್ಚುಲಿ. ನಮ್ಮ ತಂದೆಗೆ ನಾನು ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಎರಡೂ ಆಗದೆ ಆ್ಯಕ್ಟರ್ ಆಗಿ ಆ್ಯಕ್ಟರ್ ಆಗಿದ್ದೀನಿ ಈಗ. ಸೊ ನನಗೆ ಇಲ್ಲ ಕಣೆ, ನನಗೆ ಬಿಕಾಸ್ ನನಗೆ ಸ್ವಲ್ಪ ಮಾತು ಬರ್ತಿತ್ತು ಚೆನ್ನಾಗಿ, ಹಾಗಾಗಿ ನಂಗೆ ಲಾ ಓದಬೇಕು ಅಂತ ಒಂಚೂರು ಆಸೆ ಇತ್ತು. ಸರಿ, ಅವಳು ಒಂದು ಸ್ವಲ್ಪ ಚೂರು ಎಲ್ಲೋ ಒಂದು ಕಡೆ ತಲೆಯಲ್ಲಿ ತುಂಬಿದ್ಲು, ಅದು ಸುಮ್ಮನೆ ಇದ್ದೆ. ಆಮೇಲೆ ಒಂದಿನ ನಮ್ಮ ತಾಯಿ ಹತ್ರ ನಾನು ಹೇಳಿದೆ, ಅಮ್ಮ ಎಲ್ಲರೂ ಹಿಂಗೆ ಹೇಳ್ತಾ ಇದ್ದಾರೆ, ನಾನು ಆ್ಯಕ್ಟ್ ಮಾಡಲಾ ಅಂದೆ. ನಮ್ಮಮ್ಮ ಬೇಡ ಅಂದರು. ಆಮೇಲೆ ನಮ್ಮ ಭಾವನೂ ಸ್ವಲ್ಪ ಬೇಡ ಅಂದರು. ಬೇಡಮ್ಮ, ನಿಮ್ಮಪ್ಪ ತುಂಬ ಕಷ್ಟಪಟ್ಟಿದ್ದಾರೆ ಈ ಹೆಸರು ಮಾಡೋದಕ್ಕೆ, ನಿಮ್ಮ ಆರಾಮಾಗಿ ಮದುವೆ ಗಿದ್ದೆ ಮಾಡಿಕೊಂಡು ಚೆನ್ನಾಗಿ ಓದು, ಎಷ್ಟು ಬೇಕೋ ಓದು, ಮದುವೆ ಮಾಡಿಕೊಂಡು ನಿನ್ನ ಮಕ್ಕಳು ಸಂಸಾರ ಅಂತ ಸೆಟ್ಲಾಗು ಅಂತಂದರು. ಆವಾಗ ಹುಚ್ಚು ಶುರುವಾಯಿತು ಸರ್ ಅದು. ಆಮೇಲೆ ಇವ್ರು ಯಾಕೆಲ್ಲ ಹಿಂಗೆ ಹೇಳ್ತಿದ್ದಾರೆ, ಇಲ್ಲ ನಾನು ಆ್ಯಕ್ಟ್ ಮಾಡಬೇಕು, ಇಲ್ಲ ನಮ್ಮ ಅಪ್ಪನ ಹೆಸರು ಉಳಿಸ್ಬೇಕು, ಇವ್ರು ಯಾರೂ ಮಾಡ್ತಾ ಇಲ್ವಲ್ಲ ನಾನು ಮಾಡಬೇಕು ಅನ್ನೋದು ಬಂತು ತಲೆನಲ್ಲಿ. ಸರಿ, ಅದನ್ನು ಪದೇ ಪದೇ ಮನೇಲಿ ಹೇಳೋಕ್ಕೆ ಶುರು ಮಾಡಿದೆ. ಬಟ್ ಅದು ನನ್ನ ಸ್ಟಡೀಸ್ಗಾಗಲಿ ಅಥವಾ ನನ್ನ ಸ್ಪೋರ್ಟ್ಸ್ಗಾಗಲಿ ಯಾವುದಕ್ಕೂ ಡಿಸ್ಟರ್ಬ್ ಆಗಲಿಲ್ಲ. ನಾನು ತುಂಬ ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಆ್ಯಕ್ಚುಲಿ, ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ನಾನು ವಾಲಿಬಾಲು ಸ್ಟೇಟ್ ಲೆವೆಲ್ಗೆ ಮಿನಿ ನ್ಯಾಷನಲ್ನ ರೆಪ್ರೆಸೆಂಟ್ ಮಾಡಿದ್ದೀನಿ ಆ್ಯಸ್ ಅ ವೈಸ್ ಕ್ಯಾಪ್ಟನ್ನು. ಅದೊಂದು ಸರ್ಟಿಫಿಕೇಟ್ ಕೂಡ ನಾನು ತಗೊಂಡಿಲ್ಲ. ನಾನು ಕಾಲೇಜಲ್ಲಿ ಥ್ರೋಬಾಲು, ಶಟಲ್ ಬ್ಯಾಡ್ಮಿಂಟನ್ನು ಆಲ್ಮೋಸ್ಟ್ ಎಲ್ಲ ಇದರಲ್ಲೂ ಇದ್ದೆ. ಝೋನಲ್ ಲೆವೆಲ್ವರೆಗೂ ಥ್ರೋಬಾಲ್ ಆಡಿದ್ದೀನಿ, ಶಟಲ್ ಬ್ಯಾಡ್ಮಿಂಟನ್ ಆಡಿದ್ದೀನಿ, ಶಾರ್ಟ್ ಪಟ್ಟಲ್ಲಿದ್ದೆ, ಡಿಸ್ಕಸ್ಸಲ್ಲಿದ್ದೆ. ಓಹೋ. ಸೊ ನನ್ನ ಫೇವ್ರೆಟ್ ಅಫ್ಕೋರ್ಸ್ ಶಟಲ್ ಆ್ಯಂಡ್ ವಾಲಿಬಾಲ್. ವಾಲಿಬಾಲಲ್ಲಿ ನಾನು ತುಂಬ ಒಳ್ಳೆ ಪಾಸರ್ ಆ್ಯಕ್ಚುಲಿ. ಹೀಗೆ ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಾ ಇತ್ತು. ಒಂದು ಸರ್ತಿ ಕೆ ವಿ ಜೈರಾಮ್ ಅವರು ನಮ್ಮ ಅಣ್ಣಂಗೆ ಸಿಕ್ಕಿದ್ರಂತೆ ಮಲ್ಲೇಶ್ವರ ಮೇಲೆ ಎಲ್ಲೋ ಕಾಫಿ ಕುಡಿತಾ ಇದ್ದಾಗ. ನಮ್ಮ ಪಿಕ್ಚರಲ್ಲಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ.
ಅವಾಗ ಅವರು ಆಲ್ರೆಡಿ ಫುಲ್ ಫ್ಲೆಜ್ ಡೈರೆಕ್ಟರ್ ಆಗ್ತಾಯಿದ್ರು. ಅವರು ಅರುಣರಾಗ ಸಿನಿಮಾ ಪ್ಲ್ಯಾನ್ ಮಾಡ್ತಾಯಿದ್ರು. ಆಗ ನಮ್ಮಣ್ಣ, ಸರ್ ನೆನಪಿದ್ದೀನ, ನಾನು ಲಕ್ಷ್ಮೀಕಾಂತ್ ನರಸಿಂಹರಾಜ್ ಅವ್ರ ಮಗ, ನಾವು ಪಿಕ್ಚರಲ್ಲಿ ನೀವು ವರ್ಕ್ ಮಾಡೋವಾಗ ನಾನೆಲ್ಲ ಸಿಕ್ಕಿದ್ದೀನಲ್ವಾ ಅಂತೆಲ್ಲ ಮಾತಾಡಿ ನನ್ನ ತಂಗಿಗೆ ಆ್ಯಕ್ಟ್ ಮಾಡೋಕ್ಕೆ ಆಸೆ ಇದೆ ಸರ್ ಅಂತ ಹೇಳಿದ್ದಾರೆ. ಸರ್ ಈಗಾದರೆ ಅದೆಷ್ಟು ಕಷ್ಟ ಆಗ್ಬೋದು ಒಂದು ಆ್ಯಕ್ಟ್ ಮಾಡೋದಕ್ಕೆ. ಅವ್ರು ಇಮಿಡಿಯೇಟಾಗಿ, ಹೌದಾ, ಓ ನರಸಿಂಹರಾಜ್ ಅವ್ರ ಮಗಳು ನಮ್ಮ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರೆ ಅಂದರೆ ನಮ್ಗೆ ಹೆಮ್ಮೆ, ನನ್ನ ಪಿಕ್ಚರಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ, ಅರುಣರಾಗನಲ್ಲಿ ಮಾಡಿಸ್ಬಿಡ್ತೀನಿ ಅಂತಂದರು. ನನ್ನನ್ನು ಏನು ಒಂದು ಸರಿ ಫೋನ್ ನಂಬರ್ ನನ್ನ ಅಣ್ಣ ಕೊಟ್ಟನಂತೆ ಲ್ಯಾಂಡ್ಲೈನೆಲ್ಲ ಆವಾಗೆಲ್ಲ ಫೋನ್ ಮಾಡಿದ್ರು ಮಾತಾಡಿದ್ರು. ಇದರಲ್ಲಿ ಸೆಕೆಂಡ್ ಲೀಡಮ್ಮ ನೀನು, ಉಮೇಶ್ ನವಿಲೆ ಅಂತ ಆರ್ಟಿಸ್ಟ್ ಇದ್ದರು, ಈಗಲೂ ಇದ್ದಾರೆ ಅವರು, ಅನಂತ್ ಸರ್ ಅವರ ತಮ್ಮನ ರೋಲು. ಗೀತನಿಗೆ ತಂಗಿ ರೋಲ್ ಆ್ಯಕ್ಚುಲಿ ನಾನು ಮಾಡಬೇಕು, ಆರ್ಟಿಸ್ಟ್ ಗೀತಾ ಇದ್ರಲ್ಲ ಅವ್ರದ್ದು ತಂಗಿ ರೋಲು ನಾನು ಅದರಲ್ಲಿ ಮಾಡಬೇಕಾಗಿತ್ತು. ಅನೌನ್ಸ್ಮೆಂಟ್ ಪೇಪರಲ್ಲೆಲ್ಲ ಹಾಗೆ ಬಂತು, ನರಸಿಂಹರಾಜ್ ಮನೆಯ ಕುಡಿ ಚಲನಚಿತ್ರರಂಗೆ ಪಾದಾರ್ಪಣೆ ಸುಧಾ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, ಸುಧಾವತಿ ಆ್ಯಕ್ಚುಲಿ ನನ್ನ ಹೆಸರು, ಸುಧಾ ನರಸಿಂಹರಾಜು ಅಂತ ಮಾಡಿ ನಾಮಕರಣ ಮಾಡಿ ಪೇಪರಲ್ಲಿಲ್ಲ. ಕನ್ನಡಪ್ರಭಾಲೇ ಸರ್ ಫಸ್ಟ್ ಬಂದಿದ್ದು, ಕನ್ನಡಪ್ರಭಾನಲ್ಲೇ ಬಂತು ಆರ್ಟಿಕಲ್ಲು. ತುಂಬ ಜನ ಖುಷಿಯಾಯಿತು ಮಾತ್ರ, ಎಷ್ಟು ಜನ ಮನೆಗೆ ಫೋನ್ ಮಾಡಿ ವಿಶ್ ಮಾಡಿ ತುಂಬ ಖುಷಿ. ಆಫ್ಕೋರ್ಸ್ ಮಿಕ್ಸೆಡ್ ಒಪಿನಿಯನ್ನು, ಅಯ್ಯೋ ಹೆಣ್ಮಕ್ಳಿಗೆ ಬೇಕಾಗಿತ್ತ ಇದು, ಎಷ್ಟು ಕಷ್ಟಪಡಬೇಕು, ಬೇಡ ನೀನು ಎಂಥ ಒಳ್ಳೆ ಕಾಲೇಜಲ್ಲಿ ಓದ್ತಾ ಇದೆಯಾ, ಸುಮ್ಮನೆ ಓದ್ಕೊಂಡು ಏನೋ ಒಂದು ನಿನಗೆ ಇಷ್ಟ ಬಂದಿದ್ದು ಹಾಕ್ಕೊಂಡಿರಬಾರ್ದಾಗಿತ್ತು, ಅವೆಲ್ಲ ಅವೆಲ್ಲ ಬಂತು ಒಪಿನಿಯನ್ಸು. ಅದಾದಮೇಲೆ ಸಿನಿಮಾ ಶೂಟಿಂಗ್ ಇನ್ನೇನು ಆಗಬೇಕು, ಆ ಪಾತ್ರ ಸಿನಿಮಾದಲ್ಲಿಲ್ಲ. ಇಟ್ ವಾಸ್ ಸೋ ಡಿಸಪಾಯಿಂಟಿಂಗ್ ಅಂತಂದರೆ, ತಕ್ಷಣಕ್ಕೆಲ್ಲ ಕರ್ಗೋಯ್ತು ಅಂತಾರಲ್ಲ ಸರ್, ಎಲ್ಲ ಹಿಮ ಎಲ್ಲ ಕರಗಿ ನೀರಾಗಿ ಹೋದಂಗೆ ಆಯಿತು. ಆಮೇಲೆ ವಾಯ್ಸ್ ರೇಸ್ ಮಾಡೋಂಥ ಪರ್ಸ್ನಾಲಿಟಿನೂ ನಾನು ಆಗಿಲ್ಲ ಇನ್ನು, ಹೆಂಗೆ ಸರ್ ಕೇಳಲಿ ನಾನು. ಅಪ್ಪಪ್ಪ ಅವರೇ ಗೌರವವಾಗಿ ನನ್ನ ಪಿಕ್ಚರಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತೆಲ್ಲ ಹೇಳಿಬಿಟ್ಟು, ಈ ಸಿನಿಮಾದಲ್ಲ ಪಾತ್ರ ಇಲ್ಲಮ್ಮ, ನಿನಗೆ ನಾನು ಬೇರೆದೊಂದು ಚಿಕ್ಕದಾಗ ಒಂದು ಪಾತ್ರ ಕ್ರಿಯೇಟ್ ಮಾಡ್ತೀನಿ, ಒಂದು ಹಾಸ್ಯದ ಪಾತ್ರ ಅಂತಂದರು. ಹಾಸ್ಯದ ಪಾತ್ರ ಅನ್ನೋದಕ್ಕಿಂತ ಏನು ಅನ್ನಿಸ್ತು ಗೊತ್ತಾ ಸರ್, ಆ ವಯಸ್ಸಿತ್ತಲ್ಲ, ಆ ವಯಸ್ಸಲ್ಲಿ ಪ್ರತಿಯೊಂದು ಹೆಣ್ಮಗುಗೋ ಅಥವಾ ಹುಡುಗನಿಗೋ ಅನ್ಸೋದೇನು ಅಂದರೆ ಹೀರೋ ಫಿಗರ್ ಫೀಲ್ ಮಾಡಬೇಕು, ಹೀರೋಯಿನ್ನು ನಾನು, ಹೀರೋಯಿನ್ನು ನಾನು, ಹೀರೋ ಅದೇ ಬರುತ್ತೆ ಸರ್. ನಮ್ಮಪ್ಪ ಅಂತ ಉತ್ತಮ ಹಾಸ್ಯ ಕಲಾವಿದನ ಆಗಿದ್ದರೂ ಕೂಡ ಆ ಕ್ಷಣದಲ್ಲಿ ನನಗೆ ನೀನು ಹಾಸ್ಯ ಪಾತ್ರ ಮಾಡಬೇಕು ಅಂದಾಗ ನಂಗೆ ಅದಿಷ್ಟ ಆಗಲಿಲ್ಲ. ಐಮ್ ಬೀಂಗ್ ವೆರಿ ಓಪನ್, ನನಗೆ ಅದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು. ನಾನೇನು ಅನ್ಕೊಂಡೆ ನನಗೊಂದು ಹಾಡಿರುತ್ತೆ ಸಿನಿಮಾದಲ್ಲಿ, ಕ್ವೈಟ್ ನ್ಯಾಚುರಲ್ ಅಲ್ವಾ, ಸೆಕೆಂಡ್ ಲೀಡ್ ಅಂದಮೇಲೆ ಒಂದು ಹಾಡಿರುತ್ತೆ ಅಂತೆಲ್ಲ ಹೇಳಿದರು. ಸೊ ಐ ವಾಸ್ ಯಾವ ಥರ ಎಲ್ಲ ಎಕ್ಸ್ಪ್ರೆಷನ್ ಕೊಡ್ಬೋದು ಎಲ್ಲ ಆ ಥರದ್ದೆಲ್ಲ ಕನಸುಗಳನ್ನೆಲ್ಲ ಕಟ್ಕೊಂಡು ಇದನ್ನು ಮಾಡಿದ್ರೆ ನೆಕ್ಸ್ಟ್ ನನ್ನ ಭವಿಷ್ಯ ಹಂಗಿರುತ್ತೆ, ಇಟ್ ಮೇ ಲೀಡ್ ಟು ಸೋ ಮೆನಿ ನ್ಯೂ ಥಿಂಗ್ಸ್, ಇವೆಲ್ಲ ಕನಸೆಲ್ಲ ಒಂದು ಕ್ಷಣಕ್ಕೆ ಕನಸು ಕರಗಿ ನೀರಾಗೋಯ್ತು. ನಾ ಮಾಡಲ್ಲ ಅಂದ್ಬಿಟ್ಟೆ, ಇಲ್ಲ ಸರ್ ನಾ ಮಾಡಲ್ಲ. ನಮ್ಮನೇಲಿ ಅಮ್ಮ ಏನು ಅಂದರೆ, ಮರ್ಯಾದೆ ಇರುತ್ತಾ, ಇವಾಗ ನಿನ್ನ ಹೆಸರೆಲ್ಲ ಪೇಪರಲ್ಲಿ ಹಾಕಿದ್ದಾರೆ ಅಲ್ವಾ, ಅವರಷ್ಟು ಪ್ರೀತಿ ವಿಶ್ವಾಸವಾಗಿ ಕರೆದಿದ್ದಾರೆ, ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೀನು ಒಬ್ಬರಿಗೆ ಹೇಳಿರೋದು, ಇನ್ನೇನೋ 10 ಜನಕ್ಕೆ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನೀನು ಮೇಕಪ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ರಿಜೆಕ್ಟ್ ಆಗಿ ನೀನು ಇದನ್ನು ಒಪ್ಕೊಂಡಿದ್ರೆ ಬೇರೆ ವಿಷಯ, ಹೇಳಿರೋದೇ ಒಬ್ಬರಿಗೆ, ಅವ್ರು ತಕ್ಷಣ ಒಪ್ಕೊಂಡು ನಿನಗೊಂದು ಅವಕಾಶ ಕೊಟ್ಟಿದ್ದಾರೆ, ನೀನು ಮಾಡು ಅಂತ. ನಾನು ಮಾಡಲ್ಲ ಅಂತ ಕೊನೆಗೆ ಮನಸ್ಸು ಮಾಡಿದೆ ಸರ್, ಮನಸ್ಸೇ ಇಲ್ಲ, ನಿಜವಾಗ್ಲೂ ಮನಸ್ಸಿಲ್ಲ. ಅವಾಗ ಭಾಳ ಬೇಜಾರಲ್ಲೇ ಫಸ್ಟ್ ಡೇ ಶೂಟಿಂಗ್ ಹೋದೆ, ಫಸ್ಟ್ ಡೇನೆ ರಾಜೀವ್ ಗಾಂಧಿ ಹಾಸ್ಪಿಟ್ಲಲ್ಲಿದೆ ಶೂಟಿಂಗ್ ನಂದು. ಹೊಟ್ಟೆ ನೋವು ಅಂತ ಅಂದ್ಕೊಂಡು ಬರಬೇಕು, 2 ಜಡೆ ಇಷ್ಟುದ್ದ ನಂದೇ ಜಡೆ ಹಾಕ್ಕೊಂಡು ಲಂಗ ದಾವಣಿ ಬಂದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿದ್ರು. ತುಂಬ ಹೊತ್ತು ನನ್ನನ್ನು ಕಾಯಿಸ್ಲೂ ಇಲ್ಲ ಪಾಪ ಅವರು. ಬಂದೆ ಅಷ್ಟೊತ್ತಿಗಾಗಲೇ ಗೀತಾ ಅವರು, ಅನಂತ್ ಸರ್ ಎಲ್ಲ ಬಂದಿದ್ರು, ಅವ್ರದ್ದು ನನ್ನ ಜೊತೆ ಕಾಂಬಿನೇಷನ್ ಇರಲಿಲ್ಲ, ಬಟ್ ಅವರೆಲ್ಲ ಇದ್ರು. ನನ್ನ ಶಾರ್ಟ್ 11:30 ಇಟ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಫಸ್ಟ್ ಡೇಕ್ಕೆ ಓಕೆ ಆಗುತ್ತೆ ಸರ್, ರಾಮಕೃಷ್ಣ ಅವರು ಮೇಕಪ್ ಮಾಡಿದ್ದೆ ನಾನು. ಆಮೇಲೆ ಫಸ್ಟ್ ಡೇಕ್ಕೆ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ದೆನ್ ಎಲ್ಲೋ ಒಂದು ಕಡೆ ಸಣ್ಣ ಸಮಾಧಾನ ಆಯಿತು, ಚಪ್ಪಾಳೆ ತಟ್ಟಿದ್ರಲ್ಲ ಅವಾಗ ಅನ್ನಿಸ್ತು, ಸಿ ನಾನು ಯಾವ ಪಾತ್ರ ಮಾಡಿದ್ರೇನು, ನನ್ನನ್ನು ಜನ ಆಕ್ಸೆಪ್ಟ್ ಮಾಡ್ಕೋಬೇಕು. ಅವಳು ಅಷ್ಟು ಆ ವಯಸ್ಸಲ್ಲಿ ನನಗೆ ಅಷ್ಟು ತಿಳುವಳಿಕೆ. ನನಗೆ ಅವ್ರು ಚಪ್ಪಾಳೆ ತಟ್ಟಿದ ತಕ್ಷಣ, ಓ ಅಂದರೆ ನೀನು ಪರವಾಗಿಲ್ಲ, ನೀನು ಆ್ಯಕ್ಟ್ ಮಾಡ್ಬೋದು ಅಂತ ಅನಿಸಿರ್ಬೋದು ಅವ್ರಿಗೆ, ಪರವಾಗಿಲ್ಲ ಬಿಡು, ಇವತ್ತಲ್ಲದೆ ಇದ್ದರೆ ಇನ್ನೊಂದು ಪಿಕ್ಚರಲ್ಲಿ ನಿನಗೆ ಒಳ್ಳೆಯ ಅವಕಾಶ ಸಿಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ನಾನು ಅರುಣರಾಗಿಂದ
ನನ್ನ ಸಿನಿ ಪಯಣ ಶುರುವಾಯಿತು ಸರ್. ಅಫ್ಕೋರ್ಸ್ ಏಳು ಬೀಳುಗಳು ಸಾಕಷ್ಟು ನೋಡಿದೆ. ನಾನು ಮಾಡಬೇಕಾಗಿದ್ದಂತಹ ಹೀರೋಯಿನ್ ಸಿನಿಮಾಗಳು ಯಾವುದು ನನ್ನ ಕೈಗೆ ಹತ್ತಲಿಲ್ಲ, ಎಲ್ಲ ತಪ್ಪೋಗ್ತಾ ಇತ್ತು, ತಪ್ಪೋಗ್ತಾನೆ ಇತ್ತು, ಯಾವ್ಯಾವುದೋ ಕಾರಣಕ್ಕೆ ತಪ್ಪೋಗೋದು. ಇದು ನಾಳೆ ಬೆಳಗ್ಗೆ ನಂಗೆ ಡೇಟ್ ಇದೆಯಮ್ಮ ಶೂಟಿಂಗ್ ಬಾ ಅಂತ ಕಾರ್ ಬರುತ್ತೆ ಅನ್ನೋರು ಬೇರೆ ಯಾರೋ ಮಾಡಿರ್ತಿದ್ರು. ಕಾಸ್ಟ್ಯೂಮ್ ಮೆಷರ್ಮೆಂಟ್ ತೊಗೊಂಡೋಗಿ ಅಡ್ವಾನ್ಸ್ ಕೊಟ್ಟಿರೋದುಂಟು, ವಾಪಸ್ ದುಡ್ಡು ಕೊಟ್ಟಿದ್ದೀನಿ. ಈ ಥರ ತುಂಬ ನೋಡಿದ್ದೀನಿ. ಬಟ್ ನಾನು ಅದಕ್ಕೆ ಯಾವಾಗಲೂ ನಾನು ಯಂಗ್ಸ್ಟರ್ಸ್ಗೆ ಏನು ಮೆಸೇಜ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಎಲ್ಲ ಪ್ರೊಫೆಷನಲ್ಲೂ ಏಳು ಬೀಳು ಇದೆ ಸರ್, ಇದ್ದೇ ಇರುತ್ತೆ, ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು. ಈ ಡಿಪ್ರೆಷನ್ನು ಇವೆಲ್ಲ ನನಗೆ ನಂಬಿಕೆ ಇಲ್ಲ. ಆ ಒಂದು ಕಾಯಿಲೆಗೆ ಮಾತ್ರ ಬಲಿಪಶುಗಳಾಗಬಾರ್ದು. ಇದಿಲ್ಲದೆ ಇದ್ದರೆ ಇನ್ನೊಂದು ಬದುಕಿದೆ ಅನ್ನೋದನ್ನು ಬದುಕು ತೋರಿಸ್ಬೇಕು. ನಾನು ಐ ಡಿಸೈಡೆಡ್ ಓಕೆ ಐ ಹ್ಯಾವ್ ಕಮ್ ಹಿಯರ್, ಐ ಶುಡ್ ಲಿವ್ ಹಿಯರ್. ಇವಾಗ ನಾನು ಓಕೆ ಎಲ್ಲರ ಕನಸು ಹೀರೋಯಿನ್ ಆಗಬೇಕು ಅಂತಲೇ ಇರುತ್ತೆ ಸರ್, ಬಟ್ ಹೀರೋಯಿನ್ ಒಂದರಿಂದ ಸಿನಿಮಾ ಆಗೋದಿಲ್ಲ. ಎಲ್ಲ ಪಾತ್ರಗಳು ಸೇರಿ ಎಲ್ಲ ಟೆಕ್ನಿಷಿಯನ್ ಸೇರಿದ್ರೆ ಒಂದು ಸುಂದರವಾದ ಸಿನಿಮಾ ಆಗೋಕ್ಕೆ ಸಾಧ್ಯ. ಸೊ ಐ ಸ್ಯಾಟಿಸ್ಫೈಡ್ ಮೈ ಸೆಲ್ಫ್. ನಾನು ನನ್ನನ್ನು ನಾನು ಅರ್ಥ ಮಾಡಿಸ್ಕೊಂಡೆ, ನಾನೇ ನನಗೆ ನಾನು ಹೇಳ್ಕೊಂಡೆ, ಇಲ್ಲ ಸುಧಾ ನಿನ್ನಲ್ಲಿರೋ ಟ್ಯಾಲೆಂಟ್ನ ನೀನು ಹೊರಗಡೆ ತೆಗಿ, ನಿನಗೆ ಬರೋ ಪಾತ್ರಗಳನ್ನು ಆಕ್ಸೆಪ್ಟ್ ಮಾಡು, ನಿನ್ನದೇ ಆದ ಒಂದು ಸ್ಟೈಲ್ನ ನೀನು ಮಾಡ್ಕೊಂಡು ಹೋಗು, ಲೆಟ್ ಪೀಪಲ್ ಆಕ್ಸೆಪ್ಟ್ ಯು ಅಂತ. ಸೊ ಹಾಗಾಗಿ ಸಾಕಷ್ಟು ಒಂದು 50 ಸಿನಿಮಾಗಳಲ್ಲಿ ಮಾಡಿದೆ. ಇವತ್ತಿಗೂ ಕರ್ನಾಟಕದಲ್ಲಿ ನನ್ನ ರೆಕಗ್ನೈಸ್. ಬಹಳ ಮುಖ್ಯವಾಗಿ ಕಿರುತೆರೆಯ ಆರಂಭದ ದಿವಸಗಳಿಂದಲೂ ನೀವು ಬಹಳ ಮುಖ್ಯ ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾನು ಯಾವುದನ್ನು ಸಿನಿಮಾದಲ್ಲಿ ಪೂರೈಸ್ಕೊಳ್ಳೋಕ್ಕಾಗಲಿಲ್ವೋ ಅಂಥ ಉತ್ತಮವಾದ ಪಾತ್ರಗಳನ್ನು, ಇನ್ಕ್ಲೂಡಿಂಗ್ ಸಾಂಗ್, ಇನ್ಕ್ಲೂಡಿಂಗ್ ಡಾನ್ಸ್, ಫೈಟು ಎಲ್ಲ ಮಾಡಿಬಿಟ್ಟಿದ್ದೀನಿ ಕಿರುತೆರೆಯಲ್ಲಿ ಆರಂಭಿಕ ದಿವಸದಿಂದಲೂ. ಹೌದು, ಎಲ್ಲ ನಿಮ್ಮಂಥ, ಆಮೇಲೆ ಐ ಶುಡ್ ಸೇ ಮೀಡಿಯಾ ಹ್ಯಾಸ್ ರಿಯಲಿ ಸಪೋರ್ಟೆಡ್ ಮೀ. ನೀವು ಎದುರುಗಡೆ ಕೂತಿದ್ದೀರಿ ಅಂತ ನಮ್ಮ ಮಾತು ಹೇಳ್ತಿಲ್ಲ. ಫ್ರಮ್ ದ ಡೇ ಒನ್ ನಂಗೆ ಮೀಡಿಯಾ ತುಂಬ ಸಪೋರ್ಟ್ ಮಾಡಿದೆ. ಫ್ರಮ್ ದ ಡೇ ಒನ್ ಐ ಆಮ್ ವೆರಿ ಹ್ಯಾಪಿ. ಇವತ್ತಿಗೂ ಅಷ್ಟೇ ಅದೇ ವಿಶ್ವಾಸ ಇಟ್ಕೊಂಡಿದ್ದಾರೆ. ನಾನೇನೇ ಹೊಸದನ್ನು, ನಾನೆಲ್ಲೇ ಹೊಸದಾಗಿ ಕಂಡ್ರೂ ಅದರ ಬಗ್ಗೆ ಬರೀತಾರೆ, ಪ್ರೋತ್ಸಾಹಿಸ್ತಾರೆ, ಡೈರೆಕ್ಟ್ ಮಾಡಿ ಮೇಡಮ್ ಅಂತಾರೆ, ಪ್ರೊಡ್ಯೂಸ್ ಮಾಡಿ ಅಂತಾರೆ, ಆ ಥರದ್ದು ಸಪೋರ್ಟ್ ಇದೆ. ಸೊ ಹಾಗಾಗಿ ನನಗೆ ಎಲ್ಲೂ ಆ ಒಂದು ಸಣ್ಣ ನಿರಾಸೆನ ನಾನು ಬದಿಗಿಟ್ಟು ದಾಟ್ಕೊಂಡು ಇಷ್ಟು ದೂರ ಬಂದೆ, ಇಷ್ಟು ದೂರ ಬಂದಿದ್ದೀನಿ. ಅಲ್ಲ, ನಿಮ್ಮ ತಂದೆ ಬಗ್ಗೆ ಒಂದು ಸೀರಿಯಲನ್ನು ನಿರ್ಮಾಣ ಮಾಡಿದ್ರಿ, ಹಾಸ್ಯ ಚಕ್ರವರ್ತಿ. ತುಂಬ ಒಳ್ಳೆಯ ಅನುಭವ ಸರ್ ಅದು. ದೂರದರ್ಶನ ತುಂಬ ಸಪೋರ್ಟ್ ಮಾಡ್ತು ನನಗೆ, ನನ್ನ ಇಡೀ ಸಿನಿಮಾ ಕುಟುಂಬ, ನಮ್ಮ ತಂದೆಯ ಸಮಕಾಲೀನರು ಎಲ್ಲರೂ ಅಷ್ಟೇ. ನಾನು ಸುಧಾ ನರಸಿಂಹರಾಜ್ ಅವ್ರ ಮಗಳು ಇಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದಾಳಪ್ಪ ಅಂತ ಹೋದಾಗ ಯಾರೂ ನಾನು ಬರಲ್ಲ ಅಥವಾ ನನಗೆ ಇಂಟ್ರೂ ಟೈಮ್ ಇಲ್ಲ ಅಂತ ಯಾರೂ ಹೇಳಿದವರೇ ಇಲ್ಲ. ಬ್ಯುಸಿ ಇದ್ದವರು ಇವತ್ತಾಗಲ್ಲಮ್ಮ ನಾಳೆ ಮಾಡ್ತೀವಿ ಅಂತ ಹೇಳಿದ್ದು ಹೌದು, ಆದರೆ ಯಾರೂ ಹಿಂಜರಿಲಿಲ್ಲ, ಮನಸ್ಸು ಬಿಚ್ಚಿ ಮಾತಾಡಿದ್ದೆ ಸರ್. ಅದರಿಂದಾನೇ ನನಗೆ ನಮ್ಮ ತಂದೆ ಬಗ್ಗೆ ಇಷ್ಟೊಂದು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. ಸಿ ಮನೆ ಮಟ್ಟಕ್ಕೆ ನಮ್ಮ ತಾಯಿ ಹೇಳೋದೆಲ್ಲ ಡೊಮೆಸ್ಟಿಕ್ ಲೆವೆಲ್ನಲ್ಲಿ ಇರುತ್ತೆ, ಅವ್ರನ್ನ ನೋಡಿದಂಥದ್ದು. ಬಟ್ ಸೆಟ್ಟಲ್ಲಿ ಹೇಗೆ ನೋಡಿರ್ತಾರೆ, ಅವರ ಕೊಲೀಗ್ಸ್ ಜೊತೆ ಅವ್ರು ಹೆಂಗಿದ್ರು, ಅವ್ರ ಬಿಡುವಿನ ವೇಳೆಯಲ್ಲಿ ಅವ್ರು ಹೆಂಗಿರ್ತಿದ್ರು, ಅವರ ಒಂದು ಹಾವಭಾವಗಳು ಹೆಂಗಿರೋದು, ಇದೆಲ್ಲ ಮನೆಯಲ್ಲಿ ಇರೋವಂಥವ್ರಿಗೆ ಗೊತ್ತಾಗೋದಿಲ್ಲ. ಅದೆಲ್ಲ ನಾನು ಅಲ್ಲಿ ಕಲ್ತ್ಕೊಂಡೆ. ಒಂದು 52 ಕಂತುಗಳಲ್ಲಿ ಪ್ರಸಾರ ಆಯಿತು ಸರ್. ತುಂಬ ಒಳ್ಳೆ ಪ್ರಶಂಸೆ ಬಂತು, ಹೆಸರು ಬಂತು. ಯಾವುದೇ ಕಲಾವಿದನ ಕುಟುಂಬದವರೇ ಮಾಡಿದಂಥ ಬಹಳ ಅಪರೂಪದ ಪ್ರಯೋಗ ಮಾಡಿದೆ. ನಂಗೆ ತುಂಬ ಸಪೋರ್ಟ್ ಸಿಕ್ತು, ಮತ್ತು ಸ್ಪಾನ್ಸರರ್ಸು ಅಷ್ಟೇ. ನಮ್ಮ ಏನು ಕೈಗಾರಿಕಾ ಸಂಸ್ಥೆಗಳು ನಮ್ಮಲ್ಲಿ ಕರ್ನಾಟಕದಲ್ಲಿ ಏನಿದಾವೋ ಪಾಪ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಅವ್ರುಗಳು ಸಪೋರ್ಟ್ ಮಾಡದಿದ್ದರೆ, ಸ್ಪಾನ್ಸರ್ ಇಲ್ಲದಿದ್ದರೆ ನಾವು ಮಾಡೋಕ್ಕೆ ಆಗಲ್ವಲ್ಲ ಸರ್. ಯಾಕೆಂದರೆ ಇಂಥ ಕಾರ್ಯಕ್ರಮಗಳಿಗೆ ನೀವು ಎಕ್ಸ್ಪೆಕ್ಟೇಷನ್ ಏನೂ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ಬರೀ ತೃಪ್ತಿಗೋಸ್ಕರ ಮಾಡ್ತಾಯಿರ್ತೀವಿ. ಅದಕ್ಕೊಂಚೂರಾದರೂ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲದಿದ್ದರೆ ಮಾಡೋಕ್ಕಾಗೋದಿಲ್ಲ. ಅದು ನಮ್ಮ ಕರ್ನಾಟಕದ ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕಾ ಸಂಸ್ಥೆಗಳು, ಆಫೀಸ್ಗಳು ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ರು, ಸ್ಪಾನ್ಸರ್ ಕೊಟ್ಟರು. ಸೊ ಇವತ್ತಿಗೂ ಎಲ್ಲೋ ಒಂದು ಕಡೆ ಒಂದು ಮಟ್ಟಕ್ಕೆ ಆರ್ಥಿಕವಾಗಿ ಏನಾದರೂ ಕಂಡೆ ಅಂದರೆ ಆಗ ನಾನು ಹಾಸ್ಯ ಚಕ್ರವರ್ತಿ ಮಾಡಿದಾಗ. ಅದಕ್ಕೆ ನಾನು ನಿಜವಾಗ್ಲೂ ಎಲ್ರಿಗೂ ಋಣಿಯಾಗಿದ್ದೀನಿ. ಬರೀ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ದಿದ್ರೆ ಭಾಳ, ನಾನು ಬಂದಂಥ ಸಮಯದಲ್ಲಿ ಅಂಥ ದುಡ್ಡಿಂದೇನು ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ. ಅಫ್ಕೋರ್ಸ್ ಇವತ್ತು ಮಾರ್ಕೆಟ್ ತುಂಬ ಚೆನ್ನಾಗಿದೆ ಬಿಡಿ. ಇವತ್ತು ಎಲ್ಲ ಕಲಾವಿದರು ತೃಪ್ತಿಯಾಗಿ ಜೀವನ ಮಾಡ್ತಾಯಿದ್ದಾರೆ. ಹೀಗೇ ಇರಲಿ, ಈ ಪರಿಸ್ಥಿತಿಗಳು ಹೀಗೆ ಕಂಟಿನ್ಯೂ ಆಗಲಿ ಅಂತ
ನಾನು ಬಯಸ್ತೀನಿ. ಸೊ ಹಾಗಾಗಿ ಹಾಗೆ ನನ್ನ ಸಿನಿ ಪಯಣ ಏರುಪೇರುಗಳಿದ್ದರೂ ಕೂಡ ನನ್ನ ಮನಸ್ಸಿಗೆ ಭಾಳ ತೃಪ್ತಿ ಕೊಟ್ಟಿದೆ. ಐ ಆಮ್ ವೆರಿ ಹ್ಯಾಪಿ. ಇವತ್ತು ನಾನೇನು ಸುಧಾ ನರಸಿಂಹರಾಜು ಅಂತ ಕಂಡುಕೊಳ್ಕೊತಾ ಇದ್ದೀನಿ. ನಾನು ನರಸಿಂಹರಾಜು ಅವ್ರ ಮಗಳು, ಕರ್ನಾಟಕದ ಎಲ್ಲೇ ಹೋದರೂ ನರಸಿಂಹರಾಜು ಅವ್ರ ಮಗಳಲ್ವಮ್ಮ, ಒಳಗಡೆ ಬನ್ನಿ ಅಂಥೇಳಿ ಒಂದು ಲೋಟ ಕಾಫಿ ಕೊಡುವಂಥ ಜನ ಇದ್ದಾರೆ. ಸೊ ದಟ್ ಮೇಕ್ಸ್ ಮೀ ವೆರಿ ಹ್ಯಾಪಿ. ಮೇಡಮ್, ನೀವು ಕಿರುತೆರೆಯ ಮಾಲಶ್ರೀ ಅಂತ ಕರೆಸ್ಕೊಂಡ್ರು ಬಹಳ. ಒಂದಿನ ಸೀರಿಯಲ್ ಹಾಕಿದ್ರೆ ಇಡೀ ವಾರ ನೀವೇ ಕಾಣ್ತಾ ಇದ್ರಿ ಸೀರಿಯಲ್ಗಳಲ್ಲೂ ಕೂಡ. ಇದು ಹೆಂಗಾಯ್ತು ಸರ್? ಇದು ಸಿನಿಮಾ ಮಾಡ್ತಾ ಮಾಡ್ತಾನೆ ಇದು ಆಗಿದ್ದು. ಬಟ್ ಅವಾಗ ಸ್ವಲ್ಪ ಸಿನಿಮಾದಲ್ಲಿ ಕಿರುತೆರೆ ಅಂದ ತಕ್ಷಣ ಸ್ವಲ್ಪ ಕೀಳರಿಮೆ ಭಾವನೆ ಇತ್ತು, ನಿಮಗೆ ಗೊತ್ತಿರೋ ವಿಷಯನೇ. ಯಾಕೆಂದರೆ ತುಂಬ ನೀವು ಫೆಮಿಲಿಯರ್ ಆಗಿಬಿಟ್ಟಾಗ ದೊಡ್ಡ ತೆರೆ ಮೇಲೆ ನೋಡಿದ್ರೆ ಬೇಜಾರಾಗುತ್ತೇನೋ ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು ಜನಕ್ಕೆ. ಸೊ ಇವ್ರು ದಿನ ಬರ್ತಾರಪ್ಪ ಟಿ ವಿನಲ್ಲಿ, ಇವ್ರನ್ನ ಸಿನಿಮಾಗೆ ಹಾಕ್ಕೊಂಡ್ರೆ ಯಾರು ನೋಡ್ತಾರೆ ಅನ್ನೋ. ಅವಾಗ ನನಗೇನಾಯಿತು, ಇಟ್ ವಾಸ್ ಅ ಬಿಗ್ ಚೇಂಜ್ ನನಗೆ. ನಾನು ಯಾವುದನ್ನು ಸಿನಿಮಾದಲ್ಲಿ ಮಾಡೋಕ್ಕಾಗಲಿಲ್ಲೋ ಅಂಥ ಪಾತ್ರಗಳೆಲ್ಲ ನನಗೆ ಕಿರುತೆರೆಯಲ್ಲಿ ಸಿಗ್ತಾ ಹೋಯಿತು. ನಾನು ಒಂದು ಹಂತದಲ್ಲಿ, ನೀವು ಹೇಳೋದ ಕಾರಣ ಇದು ಇರ್ಬೋದು ಅನಿಸುತ್ತೆ, ಅವಾಗ ಇದ್ದಿದ್ದು ಒಂದೇ ಚಾನಲ್ ದೂರದರ್ಶನ್. ದೂರದರ್ಶನ್ ನಮ್ಮನ್ನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದೆ ನಿಜವಾಗ್ಲೂ. ಇವಾಗಾಗಿದ್ದರೆ ಇವಾಗ ನೋಡಿ, ನಾವು ಒಂದು ಚಾನಲ್ನಲ್ಲಿ ಒಂದೇ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ. ಅವಾಗ ಹಂಗಿರಲಿಲ್ಲ, ನೀವು ಚಂದನ ಹಿಂಗೆ ತಿರುಗಿಸಿದ್ರೆ ಸಾಕು ಬಟನ್ ಇಟ್ಟು. ಮಂಡೇ ಟು ಸಂಡೇ ಸರ್ ಅಟ್ಲೀಸ್ಟ್ ಒಂದು ಸೀರಿಯಲ್ನಲ್ಲಿ ಇರ್ತೀನಿ. ಸರಿ ಸರಿ. ಎಷ್ಟು ಕೊನೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಬೈಕ್ ಶುರು ಮಾಡಿದ್ರು, ಏ ನೀನು ಯಾವ ಕಥೆಯಲ್ಲಿ ಆ್ಯಕ್ಟ್ ಮಾಡ್ತಿದ್ದೀಯ ಹೇಳು, ಎಲ್ಲಾದರಲ್ಲೂ ನೀನೇ ಕಳಿಸ್ತಾ ಇದ್ದೆ, ಜಾಸ್ತಿ ಆಯ್ತು ಆ ಥರ ರೇಗಿಸ್ತಾ ಇದ್ರು. ಅದು ನನಗೆ ಕರ್ನಾಟಕದಲ್ಲಿ ಎಲ್ಲಿ ಹೋದ್ರೂ ಸುಧಾ ನರಸಿಂಹರಾಜ್ ಅನ್ನೋದು ಒಂದು ಒತ್ತು, ಒಂದು ಪ್ರಿಂಟ್ ಸಿಕ್ತು ಸರ್. ಅದು ಸಿನಿಮಾ ಎಲ್ಲೆಲ್ಲಿ ರೀಚ್ ಆಗಲಿಲ್ವೋ ಚಂದನ ಅಲ್ಲೆಲ್ಲ ರೀಚ್ ಆಯಿತು. ಯಾವ ಹಂತಕ್ಕೆ ಅಂದರೆ, ನಾನು ನರಸಿಂಹರಾಜು ಅವ್ರ ಮಗಳು, ನಾನು ಒಂದು 5 ವರ್ಷ ಅವಾಗ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದು ಕೂಡ ಗೊತ್ತಿರಲಿಲ್ಲ ಜನಕ್ಕೆ. ಯಾವಾಗ ಟೆಲಿವಿಷನ್ ಪಾಪ್ಯುಲರ್ ಆಯ್ತು ನೋಡಿ, ಸುಧಾ ನರಸಿಂಹರಾಜು, ನರಸಿಂಹರಾಜು ಅವ್ರ ಮಗಳು ಅನ್ನೋದು ಸಿಕ್ಕ ನನಗೆ ಕರ್ನಾಟಕದ ಮೂಲೆ ಮೂಲೆ ಸರ್, ಎಲ್ಲಿ ಅಂಚೆ ಇಲ್ಲವೋ ಅಲ್ಲಿಂದ ಎಲ್ಲ ಲೆಟರ್ಸ್ ಬಂದಿದೆ ನನಗೆ. ಎಷ್ಟು ಅಭಿಮಾನದ ಪತ್ರಗಳು ಅಂತಂದರೆ, ಆ ಹೊಗಳಿಕೆ ಅಂದರೆ ನಿಮ್ಮ ಅಭಿನಯದಿಂದ ಹಿಡಿದು ಕಣ್ಣಿನ ಒಂದು ಆ್ಯಕ್ಷನಿಂದ ಹಿಡಿದು ನನ್ನ ನಗು, ನನ್ನ ಕೂದಲು, ಪ್ರತಿಯೊಂದು ಸರ್ ವರ್ಣಿಸಿ ಬರೆದು ಅಷ್ಟು ಚೆನ್ನಾಗಿ ಸುಂದರವಾಗಿ ಬರೆದು. ನೀವು ನರಸಿಂಹರಾಜು ಅವರ ಮಗಳು, ನಮಗೆ ತುಂಬ ಅಭಿಮಾನ, ನೀವು ಬಂದಿದ್ದೀರಿ ಅವ್ರ ಹೆಸರನ್ನ ಉಳಿಸೋಕ್ಕೆ, ಖಂಡಿತ ಮಾಡ್ಕೊಂಡು ಹೋಗಿ ಅಂತ ಒಂದು 1000 ಲೆಟ್ರ್ ಇರ್ಬೋದು. ದಿವಸಕ್ಕೆ ನಮ್ಮನೆ ಪೋಸ್ಟ್ನವನು, ನಾವು ಜೈಮಾಲ್ನಲ್ಲಿದ್ವಿ, ಮೇಡಮ್ ಈ ಏರಿಯಾದಲ್ಲಿ ಬರೋ ಲೆಟ್ರ್ ಆದರೆ ನಿಮ್ಮೊಬ್ಬರಿಗೆ ಅಷ್ಟು ಲೆಟ್ರ್ ಬರುತ್ತೆ ಅಂತ ಒಂದು ದಿವಸದಲ್ಲಿ. ಅವಾಗೆಲ್ಲ ಪೋಸ್ಟ್ ಕಾರ್ಡ್ ಅವ್ರು ಓದೋದು ಓದ್ಬೋದಾಗಿತ್ತು, ಯಾಕಂದರೆ ಓಪನ್ ಅಲ್ಲ ಸರ್. ನಂದು ಚಿತ್ರ ಬಿಡಿಸಿ, ಒಂದು ಕಡೆ ಚಿತ್ರ ಬಿಡಿಸಿರೋರು, ಇನ್ನೊಂದು ಕಡೆ ಕವಿತೆ ಬರೆದಿರೋರು, ಅವೆಲ್ಲ ಇವಾಗ ನೆನೆಸ್ಕೊಂಡ್ರೆ ಎಂಥ ಸುಂದರವಾದ ಸಮಯ. ಅದೇ ಸರ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದ್ದೆ ಆ್ಯಕ್ಚುಲಿ ನನ್ನ ಒಂದು ವೃತ್ತಿ ಜೀವನಕ್ಕೆ. ಎಲ್ಲೋ ಒಂದು ಕಡೆ ನಾನು ಮಾಡಿದ್ದು ನಮ್ಮ ತಂದೆ ಹೆಸರನ್ನ ಉಳಿಸೋದಕ್ಕೆ ಅಥವಾ ಅವ್ರು ಬಿಟ್ಟೋದಂಥ ಹಾದಿನ ಅಟ್ಲೀಸ್ಟ್ ಒಂದು ಪಕ್ಷ ಒಂಚೂರು ಬೆಳೆಸ್ಕೊಂಡು ಹೋಗೋದಕ್ಕೆ ಅವಕಾಶ ಇವೆಲ್ಲ ನನಗೆ ಮಾಡಿಕೊಡ್ತು. ಇದೊಂದು ಸ್ಫೂರ್ತಿ ಆಯಿತು ನನಗೆ. ಸೊ ಸುಂದರವಾದ ಸೀರಿಯಲ್ಗಳನ್ನ ಆ್ಯಕ್ಟ್ ಮಾಡಿದೆ. ಪ್ರೀತಿ ಪ್ರೇಮ ಸೂಪರ್ ಹಿಟ್ ಸೀರಿಯಲ್ಲು, ಅಲೆಗಳು ಕಟ್ಟೆ ರಾಮಚಂದ್ರ ಅವರ ಅಲೆಗಳು, ನಾಗಾಭರಣ ಅವರ ಶ್ರೀಮಾನ್ ಶ್ರೀ ಸಾಮಾನ್ಯ, ಆವಾಗಲೇ ನಾನು ಅವ್ರ ಜೊತೆಗೆ ಪೇರ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ, ನಗೆಲೇಸು ಅಂತ ಒಂದು ಸೀರಿಯಲ್ಲು, ಆಮೇಲೆ ವೆಂಕಿ ಜೊತೆ ಪ್ರೀತಿ ಪ್ರೇಮ, ಆಮೇಲೆ ವೆಂಕಿ ಜೊತೆ ಮತ್ತು ನಗೆಲೇಸು, ಅದರಲ್ಲಿ ನನ್ನ ಕಾಂಬಿನೇಷನ್ ಅಲ್ಲ ಅವರು, ಆಮೇಲೆ ಗೆಲುವಿನ ಹೆಜ್ಜೆ, ಮನೆತನ, ಸಾಧನೆ, ಕಾದಂಬರಿ, ಆಮೇಲೆ ಕಿರು ಚಿತ್ರಗಳಂತೂ ಹಲವಾರು, ಪ್ರಯೋಗಾತ್ಮಕ ಕಂದನ ಕಾವ್ಯ ಇವನ್ ಬಿ ಸುರೇಶಂದೇ ಸಾಧನೆ, ಆಮೇಲೆ ಪ್ರೀತಿಯ ಹೂಗಳು ನಮ್ಮ ಡಿ ಬಾಬು ಅವ್ರದ್ದು ಒಂದು, ಆಮೇಲೆ ಇತ್ತೀಚೆಗೆ ನೀವು ನೋಡ್ತಿದ್ದೀರಿ ನನ್ನ ಗಟ್ಟಿಮೇಳ ನನ್ನ ಸೆಕೆಂಡ್ ಕಮ್ ಬ್ಯಾಕ್, 10 ವರ್ಷ ನಾನು ಆ್ಯಕ್ಟ್ ಮಾಡಿರಲಿಲ್ಲ ಮದುವೆ ಆದ ನಂತರ. ಸೊ ಅದು ಮತ್ತು ಒಂದಷ್ಟು ಸಿನಿಮಾಗಳಲ್ಲಿ ಮಾಡ್ತಾಯಿದ್ದೀನಿ. ಸೊ ಆ ಟ್ರಾನ್ಸ್ಫಾರ್ಮೇಷನ್ ಫ್ರಮ್
ಸಿನಿಮಾ ಟು ಟೆಲಿವಿಷನ್ ಮತ್ತು ಟೆಲಿವಿಷನ್ ಟು ಸಿನಿಮಾ ಇವೆಲ್ಲ ನಡೀತಾ ಇರತ್ತೆ. ಇವಾಗ ಎರಡು ಒಂದೇ ಆಗೋಗಿದೆಯಲ್ಲ ಸರ್, ಎಲ್ಲ ಕಲಾವಿದರು ಎಲ್ಲ ಕಡೆನೂ ಇದ್ದೀವಿ. ಸೊ ಬಟ್ ಆವಾಗ ಸ್ವಲ್ಪ ಕಷ್ಟ ಆಯಿತು ನನಗೆ ಆ ಒಂದು ಛಾಪಿಂದ ಹೊರಗಡೆ ಬರೋದು. ಇವರು ಟೆಲಿವಿಷನ್ ಆರ್ಟಿಸ್ಟ್, ಇವರು ಇವರು ಟಿ ವಿನವರೇ ಅಪ್ಪ ಇವರು ಅನ್ನೋದು ಒಂದು ಹೆಸರು ಆಗೋಗಿತ್ತು. ಸಿನಿಮಾದಲ್ಲಿ ಇವ್ರನ್ನ ಹಾಕ್ಕೊಂಡ್ರೆ ನೋಡ್ತಾರ ಇಲ್ವ ಅಂತ. ಬಟ್ ಇಟ್ ಹ್ಯಾಸ್ ಚೇಂಜ್ಡ್ ನೌ, ಇವಾಗ ಎಲ್ಲರೂ ಎಲ್ಲದರಲ್ಲೂ ಮಾಡ್ತಾ ಇದ್ದೀವಿ. ಸೊ ತೃಪ್ತಿ ಇದೆ ಸರ್, ನನ್ನ ಪ್ರೊಫೆಷನ್ ನನಗೆ ತೃಪ್ತಿ ಇದೆ. ಸೊ ನಿಮ್ಮ ಮುಂದಿನ ಕನಸು ಏನು ಮೇಡಮ್? ಸರ್ ಆ್ಯಕ್ಚುಲಿ ನಾನು ತುಂಬ ಸರ್ತಿ ಹೇಳಿದ್ದೀನಿ ಬಟ್ ಅದು ಆಗ್ತಾ ಇಲ್ಲ ಯಾಕೋ. ಒಂದು ಪುಸ್ತಕ ಬರಿಬೇಕು ಅಪ್ಪನ ಬಗ್ಗೆ ಅಂತ. ಖಂಡಿತ ಬರಬೇಕು, ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲದೆ, ಎಸ್ಪೆಷಲಿ ನಿಮ್ಮ ಪತ್ರಕರ್ತರ ಸಪೋರ್ಟ್ ಇಲ್ಲದೆ ಅಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರೋದು ನಿಮಗೆ ಗೊತ್ತಿರುತ್ತೆ. ಆವಾಗ ಖಂಡಿತ ನಿಮ್ಮ ಹತ್ರ ಸಹಾಯಕ್ಕೆ ಬರ್ತೀನಿ. ಬರೆದು ನಿಲ್ಲಿಸ್ಬಿಟ್ಟಿದ್ದೀನಿ, ಅದು ಮುಂದಕ್ಕೆ ಹೋಗ್ತಾ ಇಲ್ಲ. ಕಾರಣಾಂತರದಿಂದ ಏನೋ ಸಮಸ್ಯೆಗಳು ಮನೇಲಿ ಇರುತ್ತೆ, ಒಂದೊಂದು ಸಲ ಅದು ಮುಂದುವರ್ಸ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಬಟ್ ಒನ್ ಡೇ ಐ ವಿಲ್ ಡೆಫಿನೆಟ್ಲಿ ಕಂಪ್ಲೀಟ್ ಇಟ್, ಮಾಡಿ ಡೆಫಿನೆಟ್ಟಾಗಿ ಮಾಡ್ತೀನಿ. ಆಗ ಮಾಡೋದಕ್ಕೆ ಮುಂಚೆ ನಿಮ್ಮೆಲ್ಲರ ಸಹಾಯ ಇಲ್ಲದೆ ಖಂಡಿತ ಮಾಡೋಕ್ಕಾಗಲ್ಲ, ಅದು ಒಂದು ಕನಸಾದರೆ. ಅಪ್ಪನ ಹೆಸರು ಶಾಶ್ವತವಾಗಿ ಉಳಿಯೋದಕ್ಕೆ ಜನರ ಸಪೋರ್ಟ್ ಬೇಕು. ಎಂದಾದರೂ ಅವಕಾಶ ಸಿಕ್ಕರೆ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅಂತ ಇದೆ. ನಿರ್ದೇಶನ ಮಾಡಿ ನಮ್ಮ ತಂದೆ ಕೆಲವು ಕಟ್ಕೊಂಡಿದ್ದ ಕನಸುಗಳನ್ನು ತೆರೆಗೆ ತರಬೇಕು ಅನ್ನೋದೊಂದು ಆಸೆ ಇದೆ. ದೇವ್ರ ಶಕ್ತಿ ಕೊಡಬೇಕು ಅದಕ್ಕೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ದಿನ ಬಂದರೆ ಡೆಫಿನೆಟ್ಟಾಗಿ ಮಾಡ್ತೀನಿ. ಸೊ ಸದ್ಯಕ್ಕೆ ಒಬ್ಬ ಕಲಾವಿದೆಯ ಕನಸುಗಳಿದು, ಅದು ನೆರವೇರಲಿ ಅಂತ ನಾನು ಭಗವಂತನಲ್ಲಿ ಮತ್ತು ನಮ್ಮ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊತೀನಿ. ಎಲ್ಲರ ಸಪೋರ್ಟ್ ಬೇಕು. ಆ್ಯಂಡ್ ಅದೇ ಫೈನಲಾಗಿ ನಾನು ಸರ್ ಜನಗಳಿಗೆ ಹೇಳೋದಿಷ್ಟೇ, ಯಾವುದೇ ಗಾಳಿ ಮಾತುಗಳನ್ನು ಕೇಳಿಕೊಂಡು ಅದನ್ನು ನಂಬಕ್ಕೆ ಹೋಗಬೇಡಿ. ಯಾವುದೇ ವಿಷಯ ಆಗಿರಲಿ ಅದನ್ನು ಕೂಲಂಕುಷವಾಗಿ ಪರಿಗಣಿಸಿ ಅದು ಸತ್ಯನ ಅಲ್ವಾ ಅಂತ ತಿಳ್ಕೊಂಡು ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೆಟರು. ಎಷ್ಟೋ ಸರ್ತಿ ಅದು ಎಡವಟ್ಟುಗಳನ್ನು ಮಾಡುತ್ತೆ. ಹಾಗೇ ಸಿನಿಮಾ ಇಂಡಸ್ಟ್ರಿಗೆ ಬರೋರು ಅಷ್ಟೇ, ಧೈರ್ಯವಾಗಿ ಬನ್ನಿ ಆದರೆ ಮನಸ್ಸನ್ನು ಮಾತ್ರ ಸ್ಥಿರವಾಗಿಟ್ಕೊಳ್ಳಿ. ಎಲ್ಲೂ ಮೈಂಡನ್ನು ವೀಕ್ ಆಗೋದಕ್ಕೆ ಬಿಡಬೇಡಿ. ಈ ಡಿಪ್ರೆಷನ್ಗೆ ಹೋಗೋದು ಮತ್ತು ಅವಕಾಶ ಸಿಗಲಿಲ್ಲ ಅನ್ನೋದು ಏನೋ ಒಂದು ತೊಂದರೆಗೊಳಗಾಗೋದು, ದಯವಿಟ್ಟು ಈ ಥರ ಮಾಡಬೇಡಿ. ಈ ಪ್ರೊಫೆಷನ್ ಆಯ್ಕೆ ಮಾಡ್ಕೊಳ್ತೀರಾ ಅಂದರೆ ಗಟ್ಟಿ ಹೃದಯ ಇಟ್ಕೊಂಡು ಬರಬೇಕು. ಯಾವುದೇ ಅವಮಾನಗಳನ್ನು ಸಹಿಸ್ಕೊಳ್ಳೋಕ್ಕೆ ಒಂದು ಎದೆ ಗಟ್ಟಿಯಾಗಿ ಇಟ್ಕೋಬೇಕು. ಹೇಗೆ ನಾವು ಪ್ರಶಂಸೆಯನ್ನು ತಗೊಳ್ತೀವೋ ಅದೇ ಥರ ಸೋಲನ್ನು ತಗೊಳ್ಳೋದಕ್ಕೆ ನಮಗೆ ಒಂದು ಶಕ್ತಿ ಕೊಡಬೇಕು ಭಗವಂತ. ಅದನ್ನು ನಮ್ಮಲ್ಲಿ ನಾವು ಆತ್ಮಸ್ಥೈರ್ಯದಿಂದ ಬೆಳೆಸ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ಐ ವಿಶ್ ಆಲ್ ದ ಬೆಸ್ಟ್. ಯಾರಾದರೂ ಆಸೆ ಇಟ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಟೆಲಿವಿಷನ್ ಮೀಡಿಯಾಗೆ ಬರಬೇಕು ಅಂತ ದಯವಿಟ್ಟು ಬನ್ನಿ. ನಮ್ಮದು ವಿಶಾಲವಾಗಿದೆ, ನಮ್ಮ ಸಿನಿಮಾ ಪ್ರಪಂಚ ವಿಶಾಲವಾಗಿದೆ, ಖಂಡಿತ ಬನ್ನಿ. ನಮಗೆ ಹೊಸ ಟ್ಯಾಲೆಂಟ್ಸ್ ಬೇಕು. ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್. ಆ್ಯಂಡ್ ಸರ್ ಥ್ಯಾಂಕ್ ಯು ಸೋ ಮಚ್. ನಮ್ಮ ಹಳೆಯ ಒಂದು ಸ್ನೇಹ ಸಂಬಂಧ, ಈ ಬಾಂಧವ್ಯನ ಹೀಗೆ ಮುಂದುವರ್ಸ್ಕೊಂಡು ನೀವು ಹೋಗ್ತಿದ್ದೀರಿ. ನಿಜವಾಗಿ ಎಷ್ಟು ವರ್ಷದಿಂದ ನೀವು ಹೀಗೆ ಇದ್ದೀರಿ, ಇದೇ ವಿಶ್ವಾಸದಿಂದ ಮಾತಾಡ್ತಿದ್ದೀರಿ. ಸೊ ನಮ್ಮ ನಮ್ಮ ಕುಟುಂಬದ ಬಗ್ಗೆ ನೀವು ಇಟ್ಕೊಂಡಿರೋ ವಿಶ್ವಾಸಕ್ಕೆ ಟೋಟಲ್ ಕನ್ನಡಗೆ ಮತ್ತು ನಿಮ್ಮ ಹಿಂದೆ ಇರೋ ಎಲ್ಲರಿಗೂ ಮತ್ತು ನಿಮಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ನನ್ನ ಕುಟುಂಬದ ಪರವಾಗಿ ನಮ್ಮ ಜೊತೆಗೆ ಇಷ್ಟು ಹೊತ್ತು ಸಮಯ ಹಂಚಿಕೊಂಡಿದ್ದಕ್ಕೆ ನಿಮಗೂ ಧನ್ಯವಾದ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದ.